ಪ್ರಕಾಶಕ್ಕೆ ಸೂರ್ಯ ಚಂದ್ರನ ಬಂದಂತಾಯ್ತು ನಾರೇ ಕಂಜದಳಾಚೆ ಕಂಜದಳಾಚಿ ಮದರ ಮೀನಾಚಿ ಕಂಚು ಕಾಮಾಕ್ಷಿ ಕ್ಷೀರವಲಯ ಬೇರು ಉದ್ಭವಿಸಿದ ಲಕ್ಷ್ಮಿ ಕಪಟ ವಿಷ್ಣುನ ಪ್ರೇಮದ ಸತಿ ನೀನಂದ ಅದರ ಪ್ರತಿಯೊಬ್ಬರಲ್ಲೂ ಬೆಳಗುವ ಜ್ಯೋತಿ ನೀನು ಬೆಳಗಿದರೆ ಆಗೋರು ಆರದೆ ನಮ್ಮ ಲೋಹದ ಪಟ್ಟಣಕ್ಕೆ ಬಾಂಧ ಕರೆದರೆ ಅಲ್ಲೆಲ್ಲುವ ಗಂಗೋತ್ರಿ ಪ್ರಾಣ ಕಾಣದಲ್ಲಿ ತೋರಿಸುವುದು ನೀವು ಮಾನದ ಗತಿ ಮರು ಮಾತನನ್ನಾಡಿದ ಮಾಡಿರುವುದು ಅಡುವ ಗತಿ ಕಾಂಚ ಆವೇರಿಯ ಪುಸ್ತುವದಂತ ಮುಂದೆಗಾಗಿರುವ ನಿನ್ನ ದೇಹದಲ್ಲಿ ನನ್ನ ಧೀರನಾದ ಸಹೋದರನ ಸಹೋದರನ ಜಲ ಹೃದಯನ ಅದರ ಮಾಡಿ ನನ್ನ ಗರ್ಭದಲ್ಲಿ ಧರಿಸಿದರೆ ಸಾಧೆ ಚಿಂತೆ ಕಾಂತಿ ಕಾಮದ ಗಂಡು ಮಗನನ್ನು ಪಡೆದಿವೆ ಎಲೆ ಬೆದರದ ಚಿಗುರಮ್ಮನಿ ನೀನಾಗಬೇಡ ಗಾಬರ ಇಡೀ ನಮ್ಮ ಲೋಹವತಿ ಪಟ್ಟಣದ ದಾರೆ ನೀವು ಏನೇ ಹೇಳಿದರೂ ವಿಷ್ಣುನೇ ನಿನಗೆ ಶ್ರೇಷ್ಠ ಪತಿಯು. ಮೂರ್ಖರೇ, ಇಲ್ಲ ಸಲ್ಲದ ಮಾತನ್ನು ಮಾತನಾಡಬೇಡಿ. ಎನ್ನ ಕೋಪಕ್ಕೆ ನೀವು ಗುರಿಯಾಗಬೇಡಿ. ಮೂಡ ಹೆಚ್ಚು ಮಾತನಾಡಿ ಕೆಟ್ಟ ಹೋಗಬೇಡ. ನಿನ್ನ ಗಂಡನ ಅಂಬಲವನ್ನಿಟ್ಟು ನಮ್ಮಣ್ಣನ ಮೋಹಂತದ್ದು ಸದಗರದಿಂದ ಬದ್ಧವಾಗಿ ಕೆಂಪು ಸೀರೆಯನ್ನಿಟ್ಟು ನಿನ್ನ ಹರಿಗೆ ಕುಂಕುಮ ಬಿಟ್ಟು ಲೋಹವತಿಯ ಸುಂದರವಾದ ಸಿದ್ಧತೆ ವಹಿಸಿ ಮಾಯಾಕರಣ ಸತೆ ಸುಂದರ ಈ ಲೋಕವನ್ನು ಚಲಚಲಕ ಮಾಡುವುದಿದ್ದಾದಿಂದ ಶಕ್ತಿ ಸೋದರ ಮಹಾರಾಜರ ಕಪಟನಾದ ಗಂಡನ ಧಾವಲಕ್ಕೆ ತೊಲಗಚಮ ಸುಂದರ ಎಂದರದರ ಎಲ್ಲ ಕೂಡ ಸಂಗ್ರಾಮಕ್ಕ ಬಂದರ ಅವನ ಗುಂಡಿಗೆ ಎಲಮಗಲಂ ಕರೆದು ಬಂದ ಪಡೆದ ನನ್ನ ಗಂಡನ ಜಡೆ ಬಿಡಿದೆ ಸುಂದರ ಮಾತ ರೀತಿ ತಪ್ಪಿದರೆ ಬೇಸಿದ ನುಡಿಗಳನ್ನ ಕೇಳಿ ಜೀವ ಮೇಲೆ ಬೆಳಗಿನ ಜಾವದಲ್ಲಿ ಬಾಲ ಭಾಸ್ಕರನಂತ ಕಂಗೊಳಿಸುವ ಮುಳುಗಾಳೆ ಸೂರ್ಯನ ಚಿನ್ನದ ಕಿರಣದಂತೆ ನಯನ ಮನೋಹರವಾಗಿ ಮೊಳಕ್ಕೆ ಪಂಚೇಸುವ ಪರಮೇಲೆ ನಿನ್ನ ಅಂಗಾಂಗವಲ್ಲ ಪರಲೇಪಿಸಿ ಉತ್ತಂಗವಾದ ಕುಚಂಗಳನ್ನು ಸೂಚಿಸಿ ಕಾಮದಾಟಕ್ಕೆ ಬಾಂಧವರ ಸೇವಿಸುವ ನಿನ್ನಂತ ರೂಪವಚನ ಅನುಭವಿಸೋದಕ್ಕೆ ನಿನ್ನ ಕೊಲ್ಲಲಾದ ನನ್ನ ಗಂಡರು ಸರಿಯಾದ ಜೋಡಿಯಲ್ಲ ಸುಂದರ ರಸಿಕನ ಈ ನೀರಲೋಹವತಿಯ ಸೂರ್ಯನಂದಿನ ನಾರಿ ಎಲ್ಲೋ ಮೂರ್ಖರೇ, ನಾನು ಎಷ್ಟು ಹೇಳಿದರೂ ನಿಮ್ಮ ಹಠವನ್ನು ಬಿಡುತ್ತಿಲ್ಲವಲ್ಲ ನೀವು. ಹೆಣ್ಣು ಸಣ್ಣ ಮನಸ್ಸು ಮಾಡಿ ಕೈ ಎತ್ತಿ ಮಣ್ಣು ತೋರಿದರೆ ನಿಮ್ಮ ಕುಲವೇ ನಾಶವಾಗಿ ಹೋಗುವುದೆಂದು ತಿಳಿದುಕೋ. ನನ್ನ ಗಂಡನು ನನ್ನನ್ನು ಕಾಡುತ್ತಿಲ್ಲ, ನೀವು ಕಾಡುತ್ತಿರುವುದು. ಶಾಪ ತಟ್ಟದೆ ಇರಲಾರದು. ಇದೇ ರೀತಿ ಹಾರಾಡಿದರೆ ನಾನು ನಿಮಗೆ ಘೋರವಾದ ಶಾಪವನ್ನು ಕೊಡಬೇಕಾಗುತ್ತದೆ. ನನ್ನ ಕೋಪವನ್ನು ಸಹಿಸಲಾರದೆ ನಾನು ನಿಮಗೆ ಶಾಪವನ್ನು ಕೊಡುವೆನು. ಅದು ನಿನ್ನ ಗಂಡರಿಗೆ ಕಟ್ಟುವುದು ಕಟ್ಟುವುದು
ದುಷ್ಟರೇ, ದುರ್ಮಾರ್ಗರೇ, ಹೆಣ್ಣು ಸಣ್ಣ ಮನಸ್ಸು ಮಾಡಿ ಕೈ ಎತ್ತಿ ಮಣ್ಣು ತೋರಿ ಶಾಪವನ್ನು ಕೊಟ್ಟರೆ ನಿಮ್ಮ ವಂಶವೇ ನಿರ್ವಂಶವಾಗುವುದೆಂದು ತಿಳಿದುಕ ಮೂಢ. ನಿನ್ನ ಗಂಡನ ಮನಸ್ಸು ಆಳಬಾರದರೆ ಸುಂದರ ಹೆಚ್ಚಿ ಮಾತನಾಡಿ ಕೆಟ್ಟು ಹೋಗಬೇಡ. ಒಂದವರದೆ ನನ್ನ ವಂಶ ಹಾಳಾಗಲೆಂದ ಕೈ ಎತ್ತಿ ಸಣ್ಣ ಮನಸ್ಸು ಮಾಡಿ ಮಣ್ಣು ತೂರಿದರೆ ನಮ್ಮ ಕುಲವು ಸಂಸಾರಿಸುವುದು. ಬಂದವರದೆ ನನ್ನಂದ ಬಂಡಲಾದರಂದೆಯ ಶಾಪ ಈ ತೀರಲೋಹವದಿ ಅನ್ನಂದ ಗಂಡಗಳಿಗೆ ತಟ್ಟುವರು. ಸುಂದರ ಅದ ನಮ್ಮ ರಾಜ್ಯಕ್ಕೆ ಕುಲಕ್ಕೆ ಕೀರ್ತಿ ಕಳಿಸಿದಂತ ಆಗುವಾಗ ದುರ್ಮಾರ್ಗರೇ ಬಲ್ಲ ಸಲ್ಲಿಗೆ ಆ ಬಂಡಲಾದ ಕುಲ್ಲ ಹರಿಗೆ ಬಲ್ಲದಿಂದ ಬಲ್ಲದಿಂದ ಉಲ್ಲಾಸದಿಂದ ಕಬಳಿಯಲ್ಲ ಈ ಕ್ಷಣದಲ್ಲಿ ಹಿಡಿದ ತಂದೆ ಎಡಬಿಟ್ಟು ಗಂಭೀರದ ನಮ್ಮ ಲೋಹವತಿ ಕಾಲಕ್ಕೆ ತಂದಿವೆ. ಸುಂದರ ನನ್ನ ಗಂಡನಾದ ಬಂಡರು ಎಲ್ಲ ಪರಾಕ್ರಮಕ್ಕೆ ಈಡಾಗುತ್ತದೆ. ದಡ್ಡ ಮುಂಡೆ ಊರ್ಜಿತ ಪ್ರಬಲ ವೀರನಾದ ಪ್ರಸದನ ಈ ನಾಳೆ ಬೆಳೆ ನುಡಿಗಳನ್ನು ಕೇಳಿದೀಯ? ಅರ್ಧ ಹೇಳುವ ದಲಿತ ನೋಡದೆ ಅವಳು ಮನೆಗೆ ಹಾಕಿ ಬೆಳೆದ ಸುಂದರಿ ನಮ್ಮ ಹಾಕದ ತಡೆ ಮೇಲೆ ಕುಳಿತುಕೋ. ನಾರಿ ಹೇಳುವನ ಕೇಳ ಇದು ಒಂದು ಸಾರಿ. ಆ ಕಪಟ ಬಿಟ್ಟು ನೀನಿಟ್ಟ ಮೋಹಂದರೆ ಸುಂದರ ನಿನ್ನ ಗಂಡನ ನಮ್ಮಣ್ಣನ ಧೀರನ ಶಕ್ತಿ ಸೂದನ ಮಹಾರಾಜನೆಂದರೆ ಸರಿ ನನ್ನ ನಿನ್ನ ಕಾಮದಾಟ ನೋಡಲಿ ಪದವರ ಸೇರಿ ಸುಂದರ ಈ ಸಭೆಯಲ್ಲಿ ನಿನ್ನ ಸೀರೆ ಹೋಗಬರಲೇ ಹೋಗುವುದು ನಿನ್ನ ಮಾನಹಾರ. ಬೇರೆ ಸಭದವರಿಗೆ ಏಳು ಮಡಿಕು ಮಾಡ ಸಿಂಗಾರಿ ಹೀಗೆ ಮಕ್ಕಳ ಆಡತಕ್ಕಿರಂತ ಮಿಡಿದುತ್ತಾರೆ. ಸೃಷ್ಟಿಯ ಸ್ತ್ರೀಯರಲ್ಲಿ ಪರಿಶೀಲಿಸಿ ನೋಡಿದಾಗ ಅವರಲ್ಲಿ ನೀನೇ ನೀಟಾದ ಹಸಿ ಲೋಕ ಸುಂದರಿ ಸಾಲಕ್ಕೆ ಸರಿಯಾಗಿ ತಕ್ಕದೈಯಲ್ಲಿ ನಟಿಸುವ ನಾಟ್ಯ ಮಳ್ಳರೆ ಇಂದ್ರನು ಆನೆನಂತೆ ಬೇಯಿಸಿದಂತೆ ನಿನ್ನನ್ನೇ ಬೇಯಿಸಿರುವನು. ಎರೆ ಚಂದ್ರ ಸಫಾರಿ ಎಲೆ ಸುಂದರ ದುಷ್ಟರಾಯರ ನಷ್ಟಗಳಿಪ ಬಲಿಷ್ಠನಾದ ನಮ್ಮ ಆಗ್ರಜನ ಸೊಳಿಬೆ ನಮ್ಮ ಆಗ್ರಜನ ಸೇರಿ ಬಿತ್ತಾಗಕ್ಕೆ ಗುತ್ತಾದ ಉತ್ತಮ ನಾಟ್ಯ ಆಕಾಶದಲ್ಲಿ ನಮ್ಮಣ್ಣನ ಕೂಡ ಏಕಾಂತ ಮಂದಿರದಲ್ಲಿ ಬೆರೆತಾರೆ. ಪರಾಕ್ರಮದ ಗಂಡು ಮಗನನ್ನು ಪಡೆದು ನಮ್ಮ ರಾಕ್ಷಸರ ಕುಲದ ಕೀರ್ತಿಯ ಬೆಳಗಿಸುವ ನಡೆಯಲಿಕ್ಕೆ ನಮ್ಮಣ್ಣನ ಪ್ರಾಣಸಕ್ಕೆ. ಆಹಾ ಅಣ್ಣಗಳಿರ, ವೀರಾದಿ ವೀರರಾದ ನೀವೇ ಈ ರೀತಿ ಮಾತನಾಡಿದರೆ ನಿಮಗೆ ಬುದ್ಧಿ ಹೇಳುವವರೇ ಯಾರು? ಆಹಾ ಅಣ್ಣಗಳಿರ, ನಿಮ್ಮ ಹಠವನ್ನು ಬಿಟ್ಟು ನನ್ನ ಮೇಲೆ ಕರುಣೆಯನ್ನು ಇಟ್ಟು ಎನ್ನ ಸರಿಯನ್ನು ಬಿಟ್ಟು ಬಿಡಿ ಅಣ್ಣ, ಬರುವುದು ನಿಮಗೆ ಪುಣ್ಯ. ನನ್ನ ಬೆಡೆ ನಡೆಗಳನ್ನು ಕೇಳಿ ನನ್ನ ಮನಸ್ಸು ಕರಗಿದ್ದು, ನನ್ನ ಮೇಲೆ ಕರುಣ ಹುಟ್ಟಿತು. ನನ್ನ ಧರ್ಮ ಸಲಹೆಯನ್ನು ಬಿಡಬಾರ ನೀನು ಇಂದ ಬಹುಮಾನು ಪ್ರಸೋದರ ಈ ಒಣದ ಮಣಿ ಧರ್ಮ ಸಲಹೆಯನ್ನು ಬಿಡ. ಆ ಮಟ್ಟದಲ್ಲನಿಗೆ ಹುಡುಕುವುದಕ್ಕೆ ಪ್ರಯತ್ನ ಮಾಡಲಿದೆ. ಈ ಮಾತು ನನಗೆ ಸಹಜ.